ಶ್ರೀಗುರುಭ್ಯೋ ನಮಃ ಪರಮಗುರುಭ್ಯೋ ನಮಃ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ ಹರಿ ಓಂ. ನನ್ನ ಸಜ್ಜನ ಬಂಧುಗಳಿಗೆ ಪಂಚತಂತ್ರ ಕಥಾಕುಸುಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ನಾವು ಪರಮ ಪುಣ್ಯವಾದಂತಹ ತೀರ್ಥಕ್ಷೇತ್ರವಾದ ಮಂತ್ರಾಲಯದಲ್ಲಿ ಇದ್ದೇವೆ. ರಾಯರ ಸನ್ನಿಧಿ, ಸಾಕ್ಷಾತ್ ಕಾಮಧೇನು ಕಲ್ಪವೃಕ್ಷರಾದಂತಹ ಮಹಾಮಹಿಮರಾದಂತಹ ಶ್ರೀರಾಯರು, ಇದು ತುಂಗಾ ನದಿ ದಂಡೆ. ಇಂದು ನಾನು ಆರಿಸಿಕೊಂಡಂತಹ ಪಂಚತಂತ್ರ ಕಥೆ ಕೀಟ ಮತ್ತು ತಿಗಣೆಯ ಕಥೆ. ಕಥೆ ಏನಂದರೆ, ಒಂದು ದಿವಸ ಒಂದು ಕೀಟ ರಾಜನ ಒಂದು ಅಂತಃಪುರದಲ್ಲಿದ್ದು ಆ ರಾಜನ ರಕ್ತವನ್ನು ಕುಡಿದಿರ್ತದೆ ದಿನಾಲೂ ಕೂಡ. ಕೀಟ ಅಂದರೆ ಸೊಳ್ಳೆ. ಒಂದು ದಿವಸ ಒಂದು ತಿಗಣೆ ಆ ಸೊಳ್ಳೆಯ ಗೆಳೆತನ ಮಾಡಿ, ಇಲ್ಲ ಬೇರೆ ಬೇರೆ ಜನರ ರಕ್ತವನ್ನು ಕುಡಿದು ನನಗೆ ಸಾಕಾಗೋಗಿದೆ, ನಾನು ರಾಯಲ್ ಬ್ಲಡ್ ಅಂತ ಕರೀತಲ್ಲ ರಾಜನ ರಕ್ತ, ಆ ರಾಜರ ರಕ್ತವನ್ನು ಕುಡಿಬೇಕಂತ ಮನಸ್ಸು ಮಾಡಿದ್ದೇನೆ, ಒಂದು ದಿವಸ ನನಗೆ ಅವಕಾಶ ಮಾಡಿಕೊಡು. ಸರಿ ಒಪ್ಕೋತದೆ ಆ ಸೊಳ್ಳೆ. ಒಪ್ಕೊಂಡು ಏನು ಮಾಡ್ತದೆ ಅಂದರೆ, ಇಲ್ಲ ನೀನೇನು ಮಾಡು, ರಾಜ ಮಲ್ಕೊಳ್ಳೋ ತನಕ ಕಾಯಬೇಕು, ರಾಜ ಮಲ್ಕೊಂಡ ಮೇಲೆ ಅವನ ರಕ್ತವನ್ನು ಕುಡಿ ಅಂತ ಹೇಳಿದಾಗ ಸರಿ ಅಂತ ಒಪ್ತದೆ ಆ ತಿಗಣೆ. ಒಪ್ಪಿದ ಮೇಲೆ ರಾಜ ಯಾವಾಗ ಅಂತಃಪುರಕ್ಕೆ ಒಳಗೆ ಬರ್ತಾನೋ ಅದಕ್ಕೆ ತಡ್ಕೊಳಿಕ್ಕೆ ಆಗಂಗಿಲ್ಲ, ಅದೇನು ಮಾಡ್ತದೆ ಅವನ ಮೇಲೆ ಹೋಗಿ ಕಡಿದು ಬಿಡ್ತದೆ. ಯಾವುದು? ತಿಗಣೆ. ಹಾಗೆ ಕಡಿದಾಗ ರಾಜ ತಿಗಣೆನ ನೋಡಿ ರಾಜ ಭಟರನ್ನು ಕರೆಸಿ, ತಿಗಣೆ ಬಂದಿದೆ ಕೊಂದು ಹಾಕಿ ಅಂತ ಹೇಳಿದಾಗ ಆ ರಾಜಭಟರು ತಿಗಣೆಯ ಜೊತೆಗೆ ಈ ಸೊಳ್ಳೆಯನ್ನು ಸಹ ಕೊಂದು ಹಾಕಿಬಿಡ್ತಾರೆ. ಆಗ ಕೊನೆಗೆ ಸಾಯುವ ಸಮಯದಲ್ಲಿ ಆ ಸೊಳ್ಳೆ ವಿಚಾರ ಮಾಡ್ತದೆ, ಈ ಬುದ್ಧಿಗೇಡಿ ತಿಗಣೆಯ ಸಹವಾಸ ಮಾಡಿ ನಾನು ಕೂಡ ನನಗೆ ಸಿಗುವಂತಹ ಈ ರಾಜನ ರಕ್ತವನ್ನು ದಿನವೂ ಕಳ್ಕೊಂಡೆ ಅಂತ ಹೇಳಿದಾಗ ಈ ಪಂಚತಂತ್ರ ಕಥೆ ನಮಗೆ ಈ ರೀತಿ ಹೇಳ್ತದೆ, ಯಾರ ಸಹವಾಸ ಮಾಡಿದರೂ ಅಪರಿಚಿತರ ಸಹವಾಸವನ್ನು ಎಂದಿಗೂ ಮಾಡಬಾರದು, ಅಪರಿಚಿತರ ಸಹವಾಸ ಮಾಡಿದರೆ ನಮಗೆ ಕೇಡು ಖಂಡಿತ ಅಂತ ಈ ಕಥೆ ಹೇಳಿಕೊಡ್ತದೆ. ಇಂದು ಪರಮ ಪುಣ್ಯ ದಿನ ಅಂತ ನಮಗೆ, ಯಾಕೆಂದರೆ ರಾಯರ ಸನ್ನಿಧಿಯಲ್ಲಿ ಇದ್ದೇವೆ, ರಾಯದ ಸನ್ನಿಧಿಯಲ್ಲಿ ಸೇವೆಯನ್ನು ಮಾಡಿ ಆ ರಾಯರು ನಿಮ್ಮೆಲ್ಲರಿಗೂ ಕೂಡ ಜ್ಞಾನ ಭಕ್ತಿ ವೈರಾಗ್ಯ ಕೊಟ್ಟು ಧರ್ಮ ಕಾರ್ಯಕ್ಕೆ ಬೇಕಾಗುವಂತಹ ಸಂಪತ್ತನ್ನು ಕೊಟ್ಟು ಸಲ್ಲಿನಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು.